ನಾನು ಅವರು ಅನಾಥಾಶ್ರಮದಲ್ಲೇ ಬೆಳೆದವರು. ನನ್ನ ಮಗಳಿಗೆ ಎರಡು ದಿನ ಜ್ವರ ಬಂತು ಆ ಸಿನಿಮಾ ನೋಡಿ. ನೂರನೇ ದಿವಸಕ್ಕೆ ಥಿಯೇಟರ್ನಲ್ಲಿ ಹ್ಯಾಂಡ್ ಕರ್ಚೀಫ್ಗಳೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಜನಗಳು ಹೇಳಿದ್ರು ನೀವು ಬಾಟ್ ಟವೆಲ್ ಕೊಡಬೇಕಾಗಿತ್ತು ಅಥವಾ ಬೆಡ್ಶೀಟ್ ಕೊಡಬೇಕಾಗಿತ್ತು, ಕಣ್ಣೀರು ವರ್ಷಕ್ಕೆ ಬರೀ ಕರ್ಚೀಫ್ ಕೊಟ್ಟಿದ್ದು ಸಾಕಾಗಲಿಲ್ಲ ನಮಗೆ, ಕರುಳಿನ ಕೂಗಿನ ಇಂಪ್ಯಾಕ್ಟ್ ಈ ಥರ. ಕರುಳಿನ ಕೂಗು ಬೇರೆ ಭಾಷೆಯಲ್ಲಿ ಈಗಾಗಲೇ ಬಂದಂತಹ ಸಿನಿಮಾ. ಫಸ್ಟ್ ನನಗೆ ಡೈರೆಕ್ಟರ್ ಹೇಳಿದ್ದು ಡಿ ರಾಜೇಂದ್ರ ಬಾಬು ಅವರು ಹೇಳಿದ್ದು, ಅವರು ವಿನಯ್ ಅಂತ ಕರೆಯೋರು ನನ್ನನ್ನು, ವಿನಯ್ ನೀನು ಮಾಡಬೇಕು ಈ ರೋಲ್, ನಾನು ಮಾಡ್ತೀನಿ ಸರ್. ಕತೆ ಹೇಳಿದ್ರು ಈ ಥರ ಇರುತ್ತೆ ಅಂತ. ಓ ಏನೋ ಬೇರೆ ಥರ ಇದೆಯಲ್ಲ ಇದು ಕತೆ, ಆಗಲಿ ಅಂತ ಹೇಳಿ ಒಪ್ಕೊಂಡಿದ್ದಾಯ್ತು. ಡೇಟ್ ಎಲ್ಲ ಫಿಕ್ಸ್ ಆಯಿತು, ಎಲ್ಲ ಆಯಿತು. ಪ್ರತಿಯೊಂದು ಶಾಟನ್ನು ಅವರು ಇಟ್ಟಾಗ ಇದೇ ಥರ ಟೆಕ್ನಿಕಲಿ ಈ ಶಾಟ್ ಇಡ್ತಿದ್ದೀನಿ ಅಂತ ನನಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ರು, ಟೆಕ್ನಿಕಲಿ ಹೇಳ್ತಾ ಇದ್ರು. ಎಸ್ಪೆಷಲಿ ನಾನು ಮೊದಲನೇ ಮಗುವನ್ನು ದತ್ತಕ್ಕೆ ಅಂತ ಕೊಡುವಾಗ ಆ ಪುಟ್ಟ ಮಗುನ ಕೊಟ್ಟ ಮೇಲೆ ಟೆಲಿಲಿ ಇಟ್ಕೊಂಡಿದ್ದಾರೆ, ಟೆಲಿಲಿ ಇಟ್ಕೊಂಡು ಅಲ್ಲಿಂದ ನಾನು ಎಂಟರ್ ಆಗ್ತೀನಿ ಫ್ರೇಮು, ಅವ್ರನ್ನ ಪುಲ್ ಬ್ಯಾಕ್ ಮಾಡ್ತಾ ಬರ್ತಾರೆ. ಬಂದು ಕಾರ್ವರೆಗೂ ಬಂದು ಬೋರ್ ಆಡಿ ಹತ್ತು, ಅದು ಹೇಳೋದೇ ಬೇಡ ಆ ಥರದ ಶಾಟ್. ಈ ಥರ ಶಾಟ್ ಇಡ್ತೀನಿ ಅಂತ ಅವ್ರು ಹೇಳಿದ್ರು. ಯಾಕೆ ಹೇಳಿದ್ರು ನನಗೆ ಅಂದರೆ, ಅವರಿಗೆ ನನ್ನ ಎಂಟ್ರಿ ಆಗ್ತಿದ್ದ ಹಾಗೆ ಒಂದು ಚಿಕ್ಕ ಪಾಸ್ ಬೇಕಾಗಿತ್ತು ಅಲ್ಲಿ, ಆ ಪಾಸ್ ಬೇಕು, ಇಲ್ಲಾಂದರೆ ನಾನು ಓಡ್ ಬಂದುಬಿಡ್ತೀನಲ್ಲ, ಒಬ್ಬ ಕಲಾವಿದೆಯಾಗಿ ನಾನು ಓಡ್ ಬಂದುಬಿಡ್ತೀನಿ. ಇಷ್ಟೇ ಫ್ರೇಮ್ ಇರುತ್ತೆ ವಿನಯ್, ಇಷ್ಟೇ ಇರುತ್ತೆ, ಅಲ್ಲಿಂದ ನಿಧಾನವಾಗಿ ನಾನು ಪುಲ್ ಬ್ಯಾಕ್ ಮಾಡ್ತಾ ಇರ್ತೀನಿ, ಅದೇ ಸ್ಪೀಡಲ್ಲಿ ನೀನು ಬರಬೇಕು ಅಂತ. ಈ ಥರ ಶಾಟ್ಗಳು ತೆಗೆದಿರೋದೆಲ್ಲ ಈ ಥರ ಆಯ್ತಾ. ಆಮೇಲೆ ಪ್ರಭಾಕರ್ ಅವರು, ಎಂಥ ಕಲಾವಿದ ರೀ ಅವರು, ಎಂಥ ಕಲಾವಿದ ಪ್ರಭಾಕರ್ ಅವರು, ಅವ್ರ ಬಗ್ಗೆ ಮಾತಾಡದಷ್ಟು ಕಡಿಮೆನೆ, ಮಾತಾಡದಷ್ಟು ಕಡಿಮೆನೆ, ಅಂಥ ಕಲಾವಿದ ಅವರು. ಒಂದೊಂದು ಶಾಟ್ ಇಟ್ಟು ಒಂದೊಂದು ಇದು ಟೇಕ್ ಆಗ್ತಿದ್ದ ಹಾಗೂ ಅಲ್ಲಿದ್ದ ಲೈಟ್ ಬಾಯ್ಸು ಅವರು ಇವರು ಎಲ್ಲ ಬಿಕ್ಕಳಿಸ್ಕೊಂಡು ಹತ್ಕೊಂಡು ಕಣ್ಣೀರು ಒರೆಸ್ಕೊಂಡು ಹೋಗೋರು. ನನಗೆ ಆಶ್ಚರ್ಯ ಆಗ್ತಿತ್ತು, ಏನಪ್ಪ ಇನ್ನು ಆ್ಯಕ್ಟಿಂಗಿಗೆಲ್ಲ ಅಳ್ತಾರಲ್ಲ ಇವರು ಅಂತ ಹೇಳಿ ನನಗೆ ಒಂಥರ ಅನ್ನಿಸ್ತಿತ್ತು. ಒಂದ್ಸರ್ತಿ ಅಂತೂ ಲಾಸ್ಟಲ್ಲಿ ಆ ಮಗುನ ದೇವರೇ ಆ ಮಗುಗೆ ಏನಾದರೂ ದಾರಿ ತೋರಿಸುವಂಥ ಒಂದು ಪ್ರಾರ್ಥನೆ ಮಾಡ್ಕೊಳ್ಳೋದು ಒಂದು ಶಾಟ್ ಇದೆ. ಅದು ಮಾಡಿದಾಗಂತೂ ಒಬ್ಬ ಲೈಟ್ ಬಾಯ್ ಎಷ್ಟು ಹತ್ಬಿಟ್ಟ ಅಂದರೆ ತುಂಬ ಹತ್ಬಿಟ್ಟ, ಸಿಕ್ಕಾಪಟ್ಟೆ ಹತ್ಕೊಂಡು ಆ ಕಡೆ ಹೋಗ್ಬಿಟ್ಟ, ಅವ್ನು ಸಮಾಧಾನ ಮಾಡೋಕ್ಕೇ ಒಂದು 15-20 ನಿಮಿಷ ಬೇಕಾಯಿತು. ನಾನು ಇಷ್ಟು ಇಮೋಷ್ನಲ್ ಆಗುತ್ತಾ ಇದು ಅಂತ ನನಗೊಂದು ಪ್ರಶ್ನೆನೇ ಬಂದುಬಿಟ್ಟಿತ್ತು. ಯಾಕಂದರೆ ನನಗೆ ಅದು ಅಭಿನಯ, ನಾನು ಅಭಿನಯಿಸ್ತಾ ಇದ್ದೀನಿ ಆಯಿತಾ. ಈ ಮಟ್ಟಕ್ಕೆ ಯಶಸ್ಸಾಗ್ಬೋದು ಅದು ಅಂತ ನಾವು ಅಂದ್ಕೊಂಡಿರಲಿಲ್ಲ, ಇಷ್ಟೊಂದು ಯಶಸ್ಸು ಸಿಗ್ಬೋದು ಅಂತ ಅಂದ್ಕೊಂಡಿರಲಿಲ್ಲ. ಸಿನಿಮಾ ಫಸ್ಟ್ ಕಾಪಿ ನೋಡೋಕ್ಕೆ ಕರೆದ್ರು, ಸೆನ್ಸಾರ್ ಎಲ್ಲ ಆದಮೇಲೆ ಪ್ರಸನ್ನ ಥಿಯೇಟ್ರಲ್ಲಿ ಫಸ್ಟ್ ಪ್ರಿವ್ಯೂಗೆ ಎಲ್ಲರನ್ನೂ ಕರೆದ್ರು. ನಾನು ಮನೆ ಜನರನ್ನೆಲ್ಲ ಕರ್ಕೊಂಡು ಹೋಗಿದ್ದೆ, ಪ್ರಸಾದ್ ಅವರು ಇದ್ದರು ಆಗ, ಮಗುನ ಕರ್ಕೊಂಡು ಹೋಗಿದ್ದೆ ಪ್ರಥಮನ. ಪ್ರಥಮನಿಗೆ 3-3.5 ವರ್ಷ ಇರಬಹುದೇನೋ, ಸೊ ಕರ್ಕೊಂಡು ಹೋಗಿದ್ದೆ. ಇಡೀ ಸಿನಿಮಾ ನೋಡ್ತಾ ನೋಡ್ತಾ ನನಗೆ ಇಮೋಷನ್ಸನ್ನು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ, ನನಗೇನೆ ಕಷ್ಟ ಆಯಿತು ಅಷ್ಟರ ಮಟ್ಟಿಗೆ ಆ ದುಃಖದ ಇಂಪ್ಯಾಕ್ಟ್ ಆ ಸಿನಿಮಾಕ್ಕೆ ಇತ್ತು. ನೋಡಿ, ಅಭಿನಯಿಸೋವಾಗ ನನಗೆ ಅಷ್ಟೊಂದು ಗೊತ್ತಾಗಲಿಲ್ಲ, ನಿಜವಾಗ್ಲೂ ಹೇಳ್ತೀನಿ. ಅಲ್ಲಿ ಬೇರೆ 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 ಕಡೆಯಲ್ಲಿ ಗಮನ ಇತ್ತು, ಬರೀ ಪಾತ್ರ ನಿರ್ವಹಣೆ ಕಡೆಗೆ ಮಾತ್ರನೇ ಗಮನ ಇತ್ತು. ಮತ್ತು ಇಷ್ಟೊಂದು ಜನಗಳ ಮೇಲೆ ಪ್ರಭಾವ ಬೀರಬಹುದು ಅನ್ನೋ ಕಲ್ಪನೆ ಇರಲಿಲ್ಲ. ನನ್ನನ್ನು ಒಬ್ಬ ಕಲಾವಿದೆಯನ್ನಾಗಿ ಬದಿಗಿಟ್ಟು ಒಬ್ಬ ಪ್ರೇಕ್ಷಕಿಯಾಗಿ ಕೂತ್ಕೊಂಡು ಆ ಸಿನಿಮಾನ ನೋಡಿದಾಗ ಮಾತ್ರ ಎಂಥ ಇಂಪ್ಯಾಕ್ಟ್ ಇದು, ಈ ಥರ ಒಂದು ಸಿನಿಮಾ ಇರೋಕ್ಕೆ ಸಾಧ್ಯನಾ ಅಂತ. ನನ್ನ ಮಗಳಿಗೆ 2 ದಿನ ಜ್ವರ ಬಂತು ಆ ಸಿನಿಮಾ ನೋಡಿ. ಆಮೇಲೆ ಅಂದ್ಕೊಂಬಿಟ್ಟೆ, ಓ ಈ ಥರದ ಸಿನಿಮಾಗಳಿಗೆಲ್ಲ ಅವಳನ್ನ ಕರ್ಕೊಂಡು ಹೋಗಬಾರ್ದು ಅಂತ. 100ನೇ ದಿವಸಕ್ಕೆ ಥಿಯೇಟರ್ನಲ್ಲಿ ಹ್ಯಾಂಡ್ ಕರ್ಚೀಫ್ಗಳೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ಆಯಿತಾ. ಜನಗಳು ಹೇಳಿದ್ರು ಹ್ಯಾಂಡ್ ಕರ್ಚೀಫ್ಸ್ ಅಲ್ಲ, ನೀವು ಬಾಟ್ ಟವೆಲ್ ಕೊಡಬೇಕಾಗಿತ್ತು ಅಥವಾ ಬೆಡ್ಶೀಟ್ ಕೊಡಬೇಕಾಗಿತ್ತು, ಕಣ್ಣೀರು ವರ್ಷಕ್ಕೆ ಬರೀ ಕರ್ಚೀಫ್ ಕೊಟ್ಟಿದ್ದು ಸಾಕಾಗಲಿಲ್ಲ ನಮಗೆ ಅಂತ ಹೇಳಿ. ಈ ಥರ ಕರುಳಿನ ಕೂಗಿನ ಇಂಪ್ಯಾಕ್ಟ್ ಈ ಥರ. ಮತ್ತು ಪ್ರಭಾಕರ್ ಅನ್ನುವ ಕಲಾವಿದ, ಪ್ರತಿ ಒಂದು ಶಾಟ್ ನಾನು ಕೊಟ್ಟಾಗಲೂ ಕೂಡ ಅವ್ರು ಹೇಳೋರು, ಕಣ್ಣಲ್ಲಿ ಭಾಳ ತಾಕತ್ತಿದೆ ಅಮ್ಮ, ಭಾಳ ತಾಕತ್ತಿದೆ ಅಂತ ಹೇಳೋರು. ಅವ್ರ ಮಾತು ನಾನು ಯಾವತ್ತೂ ಮರೆಯೋದಿಲ್ಲ. ಆಮೇಲೆ ಅವ್ರ ಬಗ್ಗೆ ಈ ಫೈಟಿಂಗ್ ಸೀನ್ಸ್ ಎಲ್ಲ ಇರುವಂಥ ಸಿನಿಮಾಗಳಲ್ಲಿ ಅಷ್ಟು ಜನ ಫೈಟರ್ಸು ಅವ್ರ ಫ್ಯಾನ್ಸು ಗೊತ್ತಾ, ಯಾಕಂದರೆ ಅಷ್ಟು ಫೈಟಿಂಗ್ ಶಾಟ್ಸನ್ನು ಕೊಡ್ತಿದ್ರಲ್ಲ, ಒಬ್ಬರಿಗೂ ಒಂದೇ ಒಂದು ಅವ್ರ ಫೈಟಿಂಗಿನ ಅವರ ರೌಂಡ್ ಬ್ಯಾಕ್ ಪಂಚ್ಗಳು ಅದಕ್ಕೆಲ್ಲ ಭಾಳ ಫೇಮಸ್ ಅವರು.
ಅಷ್ಟು ರೌಂಡ್ ಆಗಿ ಬಂದು ಇನ್ನೊಬ್ಬನ ಎದೆಗೆ ಒದಿಯೋ ಅಂತ ಶಾರ್ಟ್ ಇದ್ರೂ ಕೂಡ ಒಬ್ರಿಗಾಗ್ಲಿ ಒಂದಿಷ್ಟು ಪೆಟ್ಟು ಬಿದ್ದಿಲ್ವಂತೆ. ಅಷ್ಟು ರಿಯಲಿ ಅವರು ಕಂಪೋಸ್ ಬೇರೆ ಮಾಡೋರು ಶಾರ್ಟ್ಗಳನ್ನು, ಫೈಟ್ ಶಾರ್ಟ್ಗಳನ್ನು. ಆಯಿತಾ, ಒಂದು ದಿವಸ ಈ ಅಣ್ಣನ ಕೈಯಿಂದ ಒಂದು ಅವ್ರು ಬೆರಳು ಸೋಕಿಲ್ಲ ನಮಗೆ, ಆದರೆ ಫೈಟ್ಸ್ ನೋಡಿ ಹೆಂಗಿರ್ತವೆ ಸಿನಿಮಾದಲ್ಲಿ ಅಂತ. ಆಗ ಈಗದಷ್ಟು ದೊಡ್ಡ ಟೆಕ್ನಿಕ್ ಎಲ್ಲ ಇರಲಿಲ್ಲ. ಈಗ ಫೈಟಿಂಗ್ ಮಾಡೋದಕ್ಕೆ ಅದಕ್ಕೆ ಇದಕ್ಕೆ ಎಲ್ಲ ಸಿಕ್ಕಾಪಟ್ಟೆ ಟೆಕ್ನಿಕ್ಗಳಿದ್ದಾವೆ, ಆಗ ಇರಲಿಲ್ಲ. ಅಂಥ ಪರ್ಫೆಕ್ಷನ್ ಇದ್ದಂಥ ವ್ಯಕ್ತಿ ಅವರು. ಅವರು ಆ ಇಮೋಷನಲ್ ಕ್ಯಾರೆಕ್ಟರ್ಗಳನ್ನು ಅದು ಎಷ್ಟು ಅದ್ಭುತವಾಗಿ ಮಾಡೋರು. ಬೇರೆ ಭಾಷೆಗಳಿಗೆ ಹೋದಾಗ ಮನ ಕನ್ನಡ ಪ್ರಭಾಕರ್ ಕದಾ, ಕನ್ನಡ ಪ್ರಭಾಕರ್ ಕದಾ ಅಂತ ಮಾತಾಡೋರು. ಅವ್ರಿಗೆ ಹೆಸರೇ ಅಲ್ಲಿ ಕನ್ನಡ ಪ್ರಭಾಕರ್ ಅಂತ. ಚಿರಂಜೀವಿ ಅವ್ರ ಸಿನಿಮಾದಲ್ಲಿ ಅದ್ಭುತವಾದ ವಿಲನ್ ರೋಲ್ ಎಲ್ಲ ಮಾಡಿದ್ದಾರೆ ಅವರು. ಏನು ಜಗದೇಕ ವೀರುಡು ಅತಿಲೋಕ ಸುಂದರಿ ಅನ್ನುವಂಥ ಸಿನಿಮಾ ನೋಡಬೇಕು ನೀವು, ರಾಘವೇಂದ್ರ ರಾವ್ ಅವರು ಡೈರೆಕ್ಟ್ ಮಾಡಿರೋವಂಥದ್ದು. ಭಾಗ ಪೊಗರಕ್ಕೆ ಬಲಿಸಂದಿ ಪಂತಲಮ್ಮ, ದೀನಿ ಲಾಕಲ್ಲಿ ಮನ ಹೋಟ್ಲ ಕ್ಯಾಬರೆ ಡ್ಯಾನ್ಸರ್ಗೆ ಪಾಡಾಯ್ ಅದ್ಭುತವಾಗಿ ಮಾಡಿದ್ದಾರೆ. ಎಂತ ಅಯ್ಯೋ ವಿಲನ್ ಬಿಡಿ, ಅವ್ರನ್ನ ಬಿಟ್ಟರೆ ಇದಿಲ್ಲ. ಅವರೇನೇ ನಾಯಕನ ಪಾತ್ರದಲ್ಲೂ ಕೂಡ ಇಂಥ ಇಮೋಷನಲ್ ಪಾತ್ರಗಳಲ್ಲೂ ಕೂಡ ಸಲ್ಲೋದು ಅಂತ ಇದೆಯಲ್ಲ, ಅದು ತುಂಬ ಮಲ್ಟಿ ಫ್ಯಾಸೆಟೆಡ್ ಟ್ಯಾಲೆಂಟ್. ಅದು ಅದ್ಭುತವಾದ ಟ್ಯಾಲೆಂಟ್, ಎಸ್ಪೆಷಲಿ ಆ್ಯಕ್ಷನ್ ಸೀನ್ಗಳಲ್ಲಿ ಅವರ ಅಭಿಪ್ರಾಯ ಎಲ್ಲರೂ ಹೇಳ್ತಾ ಇದ್ದಿದ್ದು. ಆಮೇಲೆ ಯಾವುದೋ ಒಂದು ಹಾವುಗಳೆಲ್ಲ ಇರುವಂಥ ಒಂದು ಸಿನಿಮಾ ಇತ್ತು, ರಾಶಿ ಹಾವುಗಳು ಒಂದು ಇದರೊಳಗಡೆ ಕ್ಯಾಬಿನ್ ಒಳಗಡೆ, ಕ್ಯಾಬಿನ್ ಅಂದರೆ ಗ್ಲಾಸ್ ಕ್ಯಾಬಿನ್, ಅದು ಹರ್ಕೊಂಡು ಅವಕ್ಕೆ ಏನು ಬಾಯಿ ಹೊಲ್ದಿರ್ತಾರೋ ಮತ್ತೊಂದೋ ಇನ್ನೂ ಏನೇ ಇರಲಿ, ಹಾವು ಅಷ್ಟೊಂದು ಹಾವುಗಳ ಮಧ್ಯದಲ್ಲಿ ನಿಂತ್ಕೊಳ್ಳೋಕೆ ಘಟಿಸ್ಬೇಕು, ಉಳಿದವರೆಲ್ಲ ಓಡೋಗ್ಬಿಟ್ಟಿದ್ರು ಅಲ್ಲಿಂದ. ಅವ್ರು ಮಾತ್ರ ಪರ್ವತದ ಥರ ನಿಂತಿದ್ರು, ಎಲ್ಲ ಹಾವುಗಳು ಹಿಂಗೋಗಿ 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 ತೆಗಿಯೋ ಶಾರ್ಟ್ ತೆಗಿಯೋ. ಚೆನ್ನಾಗಿತ್ತು ಅದೆಲ್ಲ, ಒಂದೊಂದು ಅನುಭವಗಳು ನೆನಪು ಮಾಡ್ಕೊಳ್ಳೋದಕ್ಕೆ. ಕೈ ತುತ್ತು ಕೊಟ್ಟೋಳಿ, ಐ ಲವ್ ಯು ಮೈ ಮದರ್ ಇಂಡಿಯಾ, ಮದರ್ ಇಂಡಿಯಾ. ಒಳ್ಳೆಯ ಬ್ಲಾಕ್ ಬಸ್ಟರ್ ಅನ್ನ ಹೇಳಿದ್ನಲ್ಲ, 100 ಡೇಸ್, ಸಿಲ್ವರ್ ಜುಬಿಲಿ, ಈ ಥರದಕ್ಕೆಲ್ಲ ಹ್ಯಾಂಡ್ಕರ್ಚೀಫ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ಅಂತ. ಆಮೇಲೆ ಕುಡಿತದ ವಿರುದ್ಧ ಇರುವಂಥ ಅನೇಕ ಏನು ವೇದಿಕೆಗಳು ಇದ್ದಾವೆ, ತುಂಬ ವೇದಿಕೆಗಳಿದ್ದಾವೆ. ಅಂಥ ವೇದಿಕೆಗಳೆಲ್ಲ ಉದಾಹರಣೆಯಾಗಿ ಈ ಸಿನಿಮಾನ ಬಳಸ್ಕೊಳ್ತಾ ಇವೆ. ಯಾವುದಕ್ಕೂ ದಾಸರಾಗಬೇಡಿ, ದಾಸರಾದರೆ ಈ ಥರ ನಿಮ್ಮ ಕತೆ ಆಗುವಂಥ ಚಾನ್ಸಸ್ ಇದೆ ಅಂತ ಹೇಳಿ ಈ ಸಿನಿಮಾನ ಪಬ್ಲಿಕ್ಗೆ ಆಗಾಗ ಇರ್ರೆಸ್ಪೆಕ್ಟಿವ್ ಆಫ್ ಈಗ ಆ ಡಿಕೇಡಲ್ಲಿ ಬಂದಿರೋದೋ ಈ ಮುಂದಿನ ವರ್ಷನೋ ಇನ್ನೊಂದು ಮುಂದಿನ ವರ್ಷನೋ, ಈ ಧರ್ಮಸ್ಥಳದಲ್ಲಿ ಕುಡಿತದ ವಿರುದ್ಧ ಇರುವಂಥ ಒಂದು ಇದರಲ್ಲಿ ವೇದಿಕೆಯಲ್ಲಿ ಇದನ್ನು ಪ್ರತಿ ವರ್ಷ ಒಂದು ವಾರ ದಿನ ಜನಕ್ಕೆ ತೋರಿಸ್ತಾರೆ ಈ ಸಿನಿಮಾನ. ನಾನೇ ಒಂದ್ಸತಿ ಗೆಸ್ಟಾಗಿ ಹೋಗಿದ್ದೆ. ಸೊ ಹೀಗೆ ಈ ಥರದ ಇಂಪ್ಯಾಕ್ಟನ್ನು ಅದು ಕೊಟ್ಟಿದೆ. ಒಂದು ಕರುಳಿನ ಕೂಗು, ಇನ್ನೊಂದು ಯಾರಿಗೂ ಹೇಳಬೇಡಿ, ಇನ್ನೊಂದು ಫಣಿರಾಮಚಂದ್ರ ಅವರ ಗಣೇಶನ ಮದುವೆ ಗೌರಿ ಗಣೇಶ. ಇಂಥ ಸಿನಿಮಾಗಳೆಲ್ಲ ಒಂದು ಲ್ಯಾಂಡ್ ಮಾರ್ಕ್ ಸಿನಿಮಾಗಳು, ಈಗಲೂ ಕೂಡ ಪ್ರಪಂಚದಾದ್ಯಂತ ಎಲ್ಲಿಗೆ ಹೋದರೂ ಕೂಡ ಎಲ್ಲರ ಮನೆಯಲ್ಲೂ, ಕನ್ನಡಿಗರ ಮನೆಯಲ್ಲೂ ಒಂದಷ್ಟು ನನ್ನ ಸಿನಿಮಾಗಳನ್ನು ನೋಡುವಾಗ, ಅದು VCR ಕಾಲದಲ್ಲಿ VCR, ಆಮೇಲೆ ಇದರ ಕಾಲದಲ್ಲಿ CD ಕಾಲದಲ್ಲಿ CD, DVD, ಆಮೇಲೆ ಪೆನ್ ಡ್ರೈವು, ಆಯಿತಾ, ಈಗಂತೂ ಡ್ರೈವು, ಹೌದು ಆಯಿತಾ. ಇಷ್ಟರಲ್ಲಿ ಡೌನ್ಲೋಡ್ಗಳಲ್ಲಿ ಎಲ್ಲರ ಮನೆಯಲ್ಲೂ ಈ ಸಿನಿಮಾಗಳಿದೆ. ಕರುಳಿನ ಕೂಗು ಇದೆ, ಯಾರಿಗೂ ಹೇಳಬೇಡಿ ಇದೆ, ಗೌರಿ ಗಣೇಶ ಇದೆ, ಗಣೇಶನ ಮದುವೆ ಇದೆ. ಇದೆಲ್ಲ ಖುಷಿ ಕೊಡುವಂಥ ವಿಷಯಗಳು, ಇದೆಲ್ಲ ತುಂಬ ಖುಷಿ ಕೊಡುವಂಥದ್ದು. ಹಾಗೇ ಮಲಯಾಳಂ ಕಾರ್ಯಕ್ರಮಕ್ಕೆ ಅಂತ ಹೇಳಿ ದೇಶ ವಿದೇಶಗಳಿಗೆಲ್ಲ ಹೋಗುವಾಗ ಅಲ್ಲೂ ಕೂಡ ಹಾಗೆ, ಒಂದು ಮಣಿಚಿತ್ರ ತಾಳಿಲ್ಲದೆ ಇರುವಂಥ ಮನೇನೇ ಇಲ್ಲ, ಎಲ್ಲರ ಹತ್ರ ಮಣಿಚಿತ್ರ ತಾಳಿದೆ. ವಾರದಲ್ಲಿ ಒಂದು ಸರ್ತಿ ಆದರೂ ನಾವು ನೋಡೇ ನೋಡ್ತೀವಿ ಅಂತ ಹೇಳ್ತಾರೆ. ಆಯಿತಾ, ಇಲ್ಲಿ ಕನ್ನಡ ರಾಜ್ಯೋತ್ಸವ ನಮ್ಮ ಈ ಕಾಲೋನಿಯಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡಿದಾಗ ನಾನು ಸುಮ್ಮನೆ ಪ್ರೇಕ್ಷಕಿಯಾಗಿ ಹೋಗಿ ಕೂತೆ, ಅವ್ರಿಗೆ ನಾನು ಹೋಗ್ತೀನಿ ಅಂತ ಗೊತ್ತಿರಲಿಲ್ಲ. ಕನ್ನಡ ರಾಜ್ಯೋತ್ಸವ ಇದ್ದಾಗ ನಮ್ಮನ್ನು ಯಾರು ಕರಿಬೇಕು ಅಂತ ಇಲ್ವಲ್ಲ, ನಾನು ಹೋಗಿ ಸುಮ್ಮನೆ ಕೂತ್ಕೊಂಡಿದ್ದೆ. ಆಗ ಅಲ್ಲಿಗೆ ಬಂದು ಹೇಳ್ತಾರೆ, ಅಂದರೆ ಮಲಯಾಳೀಸ್ ಹೇಳ್ತಾ ಇರೋದು, ನಾನು ಮಣಿಚಿತ್ರ ತಾಳು ನೋಡಿದ್ದು, ನಾನು ಮಣಿಚಿತ್ರ ತಾಳು ನೋಡಿದ್ದು ಅಂದರೆ ಕನ್ನಡದಲ್ಲಿ ಮಾತಾಡಬೇಕು ಅಂತ. ಹೌದು ಅಂದರೆ ಅಷ್ಟು ಫ್ಯಾನ್ಸ್ ಇದ್ದಾರೆ ಅಂತ. ಅವರಿಗೆ ಹೆಚ್ಚಂದರೆ ನನ್ನ ಹತ್ರ ಮಾತಾಡೋದವರಿಗೆ 18 ವರ್ಷ ಇರ್ಬೋದು. ಇನ್ನೊಂದು 3 ವರ್ಷದ ಮಗು ಇದೆ, ಅದು ಹೇಳ್ತಾ ಇದೆ ನಾನು ನೋಡಿದ್ದೀನಿ ಅಂತ.
90 ವರ್ಷದ ತಾತ ಅವರು ಹೇಳ್ತಾ ಇದ್ದಾರೆ ನಾನು ನೋಡಿದ್ದೀನಿ ಅಂತ. ಸೊ ಇದು ಆ ಕೊಟ್ಟ ಮೈಲೇಜ್ ಇದೆಯಲ್ಲ, ಅದು ಅದ್ಭುತವಾದಂಥ ಮೈಲೇಜ್. ಇನ್ನೊಂದು, ಬೇರೆ ಬೇರೆ ದೇಶಗಳಲ್ಲಿರುವಂಥ ಕನ್ನಡಿಗರು ಮತ್ತು ಪರಭಾಷಿಗರು, ಎಸ್ಪೆಷಲಿ ಮಲಯಾಳೀಸ್, ಅವರು ಒಂದು ಗೌರವ ಪ್ರೀತಿ ಕೊಟ್ಟಿದ್ದಾರೆ, ಅದಕ್ಕೆ ಲಿಮಿಟೇ ಇಲ್ಲ. ಅದಕ್ಕೆ ಬಿಡಿ, ಲಿಮಿಟೇ ಇಲ್ಲ. ನಾನು ಅದಕ್ಕೆ ತಕ್ಕ ಹಾಗೆ ಎಷ್ಟು ಸಾಧ್ಯನೋ ಅಷ್ಟನ್ನು ಕಲೋಕ್ವಿಯಲ್ ಮಲಯಾಳಂ ಮಾತಾಡಬೇಕು ಅಂತ ಹೇಳಿ ಕೂತು ಮಾತಾಡಿ ಮಾತಾಡಿ ಮಾತಾಡಿ, ತಪ್ಪಾದರೆ ತಪ್ಪು, ಎಲ್ಲ ಮಲಯಾಳೀಸ್ ಹತ್ರ ಬರೀ ಮಲಯಾಳಂನಲ್ಲೇ ಮಾತಾಡಿ ಮಾತಾಡಿ ಕುವೈತಿಗೆ ಹೋದಾಗ 35 ನಿಮಿಷಗಳ ಕಾಲ ನನ್ನ ಅನುಭವ, ನನ್ನ ಚಿತ್ರರಂಗ ಮತ್ತು ವೃತ್ತಿಪರತೆ ಅನ್ನೋದ್ರ ಬಗ್ಗೆ ಬರೀ ಮಲಯಾಳಂನಲ್ಲಿ ಒಂದು 30-35 ನಿಮಿಷಗಳ ಕಾಲ ಭಾಷಣ ಮಾಡಿ ಬಂದೆ. ಹಾಗೆ ಮಲಯಾಳಂ ಹಾಡುಗಳ ರಸಮಂಜರಿ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀನಿ, ಟಿಕೆಟ್ ಶೋಗಳು ನಡೆದಿವೆ, ಅದಕ್ಕೋಸ್ಕರ ಮಲಯಾಳಂ ಹಾಡುಗಳನ್ನು ಕಲ್ತ್ಕೊಂಡಿದ್ದೀನಿ. ಈಗಲೂ ಕೂಡ ಸಾಕಷ್ಟು ರಿಯಾಲಿಟಿ ಶೋಗಳಲ್ಲಿ ನನ್ನನ್ನು ಕರೀತಾ ಇರ್ತಾರೆ, ಮಲಯಾಳಂ ರಿಯಾಲಿಟಿ ಶೋಗಳಲ್ಲಿ. ಅಲ್ಲೆಲ್ಲ ಮಾತಾಡಿ ಎಲ್ಲ ಆದಮೇಲೆ ಹೇಳ್ತಾರೆ, ನೀವು ಮಲಯಾಳಿ ಅಲ್ಲ, ಮಲಯಾಳಿ ಅಲ್ಲೇ ಅನ್ನ ಬರೆಯ ಅನ್ನೇ ಪಚ್ಚನಿಲ್ಲ ಅಂತೆಲ್ಲ ಹೇಳ್ತಾರೆ, ಅಂದರೆ ಮಲಯಾಳಿ ಅಲ್ಲ ಅಂತ ಹೇಳೋಕ್ಕೆ ಆಗಲ್ಲ ಅಂತೆಲ್ಲ ಹೇಳ್ತಾರೆ. ಅದ್ರ ಜೊತೆಯಲ್ಲಿ ಒಂದು ಹಾಡಾಡಿ, ಮಲಯಾಳಂ ಹಾಡಾಡಿ ಅಂತ. ನಾನು ಒಂದು ಮಲಯಾಳಮೂ ಹಾಡ್ತೀನಿ, ಒಂದು ಕನ್ನಡನೂ ಹಾಡು ಬರ್ತೀನಿ. ಅದು ವೈಶಿಷ್ಟ್ಯ ಅಂದರೆ ಖುಷಿ, ನನಗದು ಖುಷಿ. ಆಮೇಲೆ ಅವರು ಹೇಳ್ತಾರೆ ಕನ್ನಡ ಹಾಡು ಕೇಳಿಸ್ಕೊಳ್ಳೋಕೆ ತುಂಬ ಖುಷಿಯಾಗತ್ತೆ ಅಂತ. ಅದಕ್ಕೆ ಬೇಕಾಗೋ ಟ್ರ್ಯಾಕು ಅದು ಇದು ಎಲ್ಲ ಚಾನೆಲ್ ರೈಟ್ಸ್ ಇದೆಯೋ ಇಲ್ವೋ ಅಂತ ತಿಳ್ಕೊಂಡು ಅದಕ್ಕೊಂಚೂರು ಪ್ರಿಪ್ರೇಷನ್ ಮಾಡ್ಕೊಂಡು ಹೋಗಿರ್ತೀನಿ. ಅಂದರೆ ಇನ್ನೇನಿಲ್ಲ, ನಾವು ಎಲ್ಲೇ ಏನನ್ನೇ ಪ್ರೆಸೆಂಟ್ ಮಾಡಬೇಕಾಗಲಿ ಅಲ್ಲಿಗೊಂಚೂರು ಪ್ರಿಪ್ರೇಷನ್ ಇದ್ದುಬಿಟ್ರೆ ಹೆಚ್ಚು ಮನಮುಟ್ಟುವ ಥರ ಕಾರ್ಯಕ್ರಮ ಕೊಡಬಹುದು ಅಂತ ಅಷ್ಟೇ. ಆಗ ಅದು ಅದು ನಮ್ಮ ಇನ್ವಾಲ್ವ್ಮೆಂಟನ್ನು ಕೂಡ ತೋರಿಸುತ್ತಲ್ಲ. ಆಮೇಲೆ 20-25 ವರ್ಷಗಳ ಕಾಲ ನನ್ನ ಜೀವನದಲ್ಲಿ ನಾನು ರಕ್ತದಾನವನ್ನು ಮಾಡಿದ್ದೀನಿ. ನನಗೆ 18ನೇ ವಯಸ್ಸು ಆಗ್ತಿದ್ದ ಹಾಗೆಯೇ ನಾನು ರಕ್ತದಾನ ಮಾಡೋದಕ್ಕೆ ಶುರು ಮಾಡಿದೆ. ಒಂದು 48ನೇ ವಯಸ್ಸಿನವರೆಗೂ ನಾನು ರಕ್ತದಾನವನ್ನು ಮಾಡಿದ್ದೀನಿ. 6 ತಿಂಗಳಲ್ಲಿ ಒಂದು ಸರ್ತಿ ಮಾಡ್ತಿದ್ದೆ, ಕೆಲವು ಸರ್ತಿ ಎಮರ್ಜೆನ್ಸಿ ಇದ್ದಾಗ 6 ತಿಂಗಳಲ್ಲಿ 2 ಸರ್ತಿ ಕೊಟ್ಟಿದ್ದೂ ಉಂಟು, 400 ml ಅಥವಾ 500 ml. ಮತ್ತು ರಕ್ತದಾನದ ಮಹತ್ವದ ಬಗ್ಗೆ ಸಾಕಷ್ಟು ಕ್ಯಾಂಪೇನ್ಗಳಿಗೆ ನಾನು ಹೋಗಿದ್ದೀನಿ, ಸಾಕಷ್ಟು ಅವೇರ್ನೆಸ್ಸನ್ನು ಮೂಡಿಸೋ ಪ್ರಯತ್ನ ಮಾಡಿದ್ದೀನಿ. ಇದು ನನಗೆ ಅತ್ಯಂತ ಇಷ್ಟವಾದಂಥ ನನ್ನ ಒಂದು ಕೆಲಸ, ತುಂಬ ಖುಷಿಯಾದಂಥ ಕೆಲಸ. ಆ ರಕ್ತವನ್ನು ಶುದ್ಧವಾಗಿಟ್ಕೋಬೇಕು ಮತ್ತು ಅದರಲ್ಲಿ ರಕ್ತದ ಕಣಗಳು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಇರಬೇಕು ಅಂತಲೇ. ನಾವು ಕೊಡುವಂಥ ರಕ್ತ ಚೆನ್ನಾಗಿರ್ಬೇಕಲ್ಲ ಅಂತ ಸೊಪ್ಪು ಕಾಳು ಎಲ್ಲ ಚೆನ್ನಾಗಿ, ಹರಿವೆ ಸೊಪ್ಪು ಅಂಥದ್ದೆಲ್ಲ, ಪಾಲಕ್ ಸೊಪ್ಪು ಅಂಥದ್ದೆಲ್ಲ ಚೆನ್ನಾಗಿ ತಿಂತಾ ಇದ್ದೆ. ತಿಂದುಬಿಟ್ಟು ಆಮೇಲೆ ಒಂದು 3 ತಿಂಗಳಿಗೆ ಒಂದು ಸರ್ತಿ ಕೌಂಟ್ಸ್ ನೋಡ್ಕೊಳ್ಳೋದು, 12-12.5 3 ಇದೆ ಪರವಾಗಿಲ್ಲ, ವೆರಿ ನೈಸ್ ಅಂತ ನಾನೇ ಅಪ್ರಿಷಿಯೇಟ್ ಮಾಡ್ಕೊಳ್ಳೋದು. ಯಾಕಂದರೆ ಕೊಡೋದು ಚೆನ್ನಾಗಿ ಕೊಡಬೇಕಲ್ಲ, ಅದಕ್ಕೆ ಅದು ಅದರಲ್ಲಿ ಖುಷಿ ಕಂಡುಕೊಂಡೆ ನಾನು ಅಂತ ಹೇಳೋದು, ತುಂಬ ಖುಷಿಯನ್ನು ಕಂಡುಕೊಂಡೆ. ಅದರಲ್ಲಿ ತುಂಬ ತುಂಬ ನನಗೆ ಖುಷಿ ಆಗುವಂಥದ್ದು ಇನ್ನೊಂದಂದರೆ, ಒಂದು ಕಡೆಯಿಂದ ನೋವೇನೆ ಅದು, ನನ್ನ ತಾಯಿಯವರಿಗೆ ಯೂಟ್ರಸ್ ಆಪರೇಷನ್ ಆಯಿತು. ಆದ ಸಮಯದಲ್ಲಿ ಅವರಿಗೆ ರಕ್ತದ ಅಗತ್ಯ ತುಂಬ ಇತ್ತು, ಅವ್ರ ಪಕ್ಕದಲ್ಲೇ ಇದ್ದೆ ನಾನು, ಎ ಪಾಸಿಟಿವ್ ಬ್ಲಡ್ ಗ್ರೂಪು. ಅಮ್ಮನಿಗೆ 1 ಯೂನಿಟ್ ಬ್ಲಡ್ಡನ್ನು ಕೊಟ್ಟೆ, ಅವರ ಅತ್ಯಂತ ಇದರ ಆ ದೇಹದಿಂದ ಆ ಕರುಳಿನಿಂದ ಬಂದಂಥ ದೇಹ ರಕ್ತ ಜೀವ ಇದು, ಅದಕ್ಕೆ ತಿರುಗಿ ಕೊಡುವಂಥ ಒಂದು ಅವಕಾಶ ಬಂತಲ್ಲ ನನಗೆ. ನಾನು ಅಂಥ ಅವಕಾಶನ ಕೊಟ್ಟಿದ್ದಕ್ಕೆ ಧನ್ಯವಾದನೂ ಹೇಳ್ತೀನಿ, ಪಾಪ ಅವ್ರಿಗೆ ಆಪರೇಷನ್ ಆಯ್ತಲ್ಲ ಅಂತ ನನಗೆ ನೋವು ಇದೆ, ಅದು ಬೇರೆ. ಅಂಥ ಒಂದು ಅವಕಾಶ ಬಂತು ಅಂತ ನಾನು ಹೇಳ್ತಾ ಇರೋದು. ನಾನು ರೀ ಲಕ್ಷ್ಮಿ, ಬೇಗ ಬನ್ನಿ, ಇಲ್ಲಿ ಎಲ್ಲರೂ ನಿಮಗೋಸ್ಕರನೇ ಕಾಯ್ತಾ ಇದ್ದಾರೆ. ಒಂದು ಇದು ಪ್ಯಾಷನ್, ತುಂಬ ನಮಗೆ ತುಂಬ ಇಷ್ಟವಾದಂತಹ ಕೆಲಸನ ನಾವು ಶತಾಯ ಗತಾಯ ನಾವು ಮಾಡೇ ಮಾಡ್ತೀವಿ, ಹೌದಾ? ನನಗೆ ನಿರೂಪಣೆ ಅನ್ನುವಂಥದ್ದು ನನ್ನ ಅತ್ಯಂತ ಇಷ್ಟಪಡುವಂಥ ಕೆಲಸ, ನಾನು ತುಂಬ ಇಷ್ಟಪಡುವಂಥ ಕೆಲಸ. ಯಾಕೆ ಅಂತಂದರೆ ಅಲ್ಲಿ ಕಲಿಯೋದಕ್ಕೆ ತುಂಬ ಸಿಗುತ್ತೆ ಅಂತ. ಉದಾಹರಣೆಗಳನ್ನು ಹೇಳೋದಕ್ಕೆ, ಹೋಲಿಕೆಗಳನ್ನು ಕೊಡೋದಕ್ಕೆ, ಇಡೀ ಒಂದು ಕಾರ್ಯಕ್ರಮಕ್ಕೆ ಒಂದು ಸಮಗ್ರತೆಯನ್ನು ಕೊಡೋದಕ್ಕೆ ಸಾಕಷ್ಟು ನಮಗೆ ಒಂದು ಕಲಿಕೆಗೆ ಅವಕಾಶ ಮಾಡಿಕೊಡುತ್ತೆ ಅಂತ. ಕಲಿಕೆಗೆ ಅವಕಾಶ ಇದೆ ಅನ್ನುವ ಕಾರಣಕ್ಕೆ. ಆಮೇಲೆ ಚಿಕ್ಕ ವಯಸ್ಸಿನಿಂದ ತುಂಬ ಓದ್ಕೊಂಡು ಬಂದಿದ್ದರಿಂದ, ನಾನು ತುಂಬ ಓದಿದ್ದೀನಿ ಅಂದರೆ ತುಂಬ ಓದಿದ್ದೀನಿ ಅಂತ ಆ ಥರ ಹೇಳ್ಕೊತಾ ಇರೋದಲ್ಲ, ಪುಸ್ತಕಗಳು, ಯಾವ ಪುಸ್ತಕಗಳು, ಯಾವ ಮ್ಯಾಗಝಿನ್, ಅದು ಇದು
ಸಿಕ್ಕಿದ್ದೆಲ್ಲ ಓದ್ಬಿಟ್ಟಿದ್ದೀನಿ ನಾನು. ತುಂಬ ಖುಷಿ ಓದೋದು ಅಂದ್ರೆ, ತುಂಬ ಖುಷಿ. ನಾನು ಅಷ್ಟೇ, ನನ್ನ ತಮ್ಮ ರವಿ ಭಟ್ ಅವನು ಅಷ್ಟೇ, ಓದೋದು ಅಂದ್ರೆ ಸಿಕ್ಕಾಪಟ್ಟೆ ಖುಷಿ. ಆ ಓದಿದ್ರಿಂದಾಗಿ ಪದಗಳಿಗಾಗಿ ತಡಕಾಡುವಂಥ ಇದು ಬರ್ತಿರಲಿಲ್ಲ, ಪ್ರಮೇಯ ಬರ್ತಿರಲಿಲ್ಲ, ಹುಡುಕಾಟ ಇರಲಿಲ್ಲ. ಒಂದು ವಿಷಯ ತಲೆಗೆ ಹೋಗ್ತಿದ್ದ ಹಾಗೆ ಇದಕ್ಕೆ ಅದರ ಹಿಂದೆ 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 ಪದಗಳು ತಾನೇ ತಾನಾಗಿ ಬರ್ತಾ ಇದ್ವು. ಆಮೇಲೆ ಇದಕ್ಕೋಸ್ಕರ ವಿಷಯ ಸಂಗ್ರಹಣೆ ಮಾಡುವಾಗ ನಾನು ನಿಜವಾಗ್ಲೂ ಹೇಳ್ತೀನಿ, ಆಗ ಇವಾಗಾದರೆ ಒಂಚೂರು ಬರೆದಿಟ್ಕೋತೀನಿ ಏನು ಅಂತ ಹೇಳಿ, ಮೇ ಬಿ ವಯಸ್ಸಿನ ಒಂದು ಇದಿರ್ಬೋದು. ಬಟ್ ಆಗ ಬರೆದು ಕೂಡ ಇಟ್ಕೋತಿರ್ಲಿಲ್ಲ, ತಲೆಯಲ್ಲಿ ಒಂದಾದ್ಮೇಲೆ ಒಂದು ಚಾರ್ಟ್ ಥರ ನನಗೆ ಪ್ರಿಂಟ್ ಆಗೋ ಥರ ಇದ್ಬಿಡ್ತಿತ್ತು. ಆಯಿತಾ, ನಿಜವಾಗ್ಲೂ ನಮ್ಮ ಮನೇಲಿ ನಾನು ಚಿಕ್ಕವಳಿದ್ದಾಗ ಕೆಲವು ಸತಿ ಅಮ್ಮ ಮನೆಯೆಲ್ಲ ಕ್ಲೀನ್ ಮಾಡೋ ಒಂದು ಕಾರ್ಯಕ್ರಮದಲ್ಲಿ ಒಂದು ಕೋಣೆಯಲ್ಲಿ ನಮ್ಮ ಮನೆಗೆ ತರ್ತಾ ಇದ್ದಂಥ ಸುಧಾ, ತರಂಗ, ಮಯೂರ ಈ ಥರದ್ದೆಲ್ಲ ಒಟ್ಟಿರ್ತಾ ಇದ್ವಿ. ಪೇಪರ್ಗಳು ಇರ್ತಾ ಇತ್ತು ತುಂಬ. ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಇಡಿ ನೋಡೋಣ ಮಕ್ಕಳೇ, ಇದನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿಡಿ ಅಂತೆಲ್ಲ ಹೇಳಿದ್ರೆ ನಾನು ನನ್ನ ತಮ್ಮ ಇಬ್ಬರು ಸುದ್ದಿನೇ ಇರ್ತಿರ್ಲಿಲ್ಲ, ಎಲ್ಲೋ ಕಳೆದೋಗಿರ್ತಿದ್ವಿ. ನಿಜವಾಗ್ಲೂ ಸೈಲೆಂಟ್, ಏನು ಗಲಾಟೆ ಇಲ್ಲ, ಏನಿಲ್ಲ ಏನಿಲ್ಲ, ಮಾತುಕತೆ ಇಲ್ಲ, ಊಟಕ್ಕೂ ಬರಲ್ಲ. ಎಲ್ಲೋಗಿದ್ದೀರೋ, ಏನು ಮಾಡ್ತಿದ್ರು ಅಂತ ಹುಡ್ಕೊಂಡು ಬಂದರೆ ನಾವು ಆ ಪುಸ್ತಕ ಓದ್ತಾ ಕೂತ್ಕೊಂಡ್ಬಿಡ್ತಿದ್ವಿ. ಚಿಕ್ಕವ್ರು ಆ ಪುಸ್ತಕಗಳನ್ನು ಸಪ್ರೇಟ್ ಮಾಡಿ ಇಡಿ ಅಂತ ನಮಗೆ ಕೆಲಸ ಕೊಟ್ಟಿರೋದು. ಅದನ್ನು ಕೆಲವನ್ನೆಲ್ಲ ಕೊಡೋದಿತ್ತು ಪುಸ್ತಕಗಳನ್ನು, ಅದು ಕೆಲಸ ಬಿಟ್ಟುಬಿಟ್ಟು ಓದ್ತಾ ಕೂತ್ಕೋತಿದ್ವಿ. ಅಷ್ಟು ಓದಿನಲ್ಲಿ ಆಸಕ್ತಿ. ಆಯಿತಾ, ಹಾಗಂದ್ಬಿಟ್ಟು ಪಾಠ ಪುಸ್ತಕ ಓದು ಅಂತ ಅದಲ್ಲ, ಅದನ್ನು ಮಾರ್ಕ್ಗೋಸ್ಕರ ಅದನ್ನು ಬೇರೆ ಓದೋದು ಇದ್ದೇ ಇತ್ತು. ಅದು ಬಿಟ್ಟು ಪಠ್ಯೇತರ ಕಥೆ ಇರಲಿ, ಕವನ ಇರಲಿ, ವ್ಯಾಕರಣ ಇರಲಿ, ವ್ಯಾಕರಣ ಇಟ್ಕೊಂಡು ಆಟ ಆಡ್ತಾ ಇದ್ವಿ. ಈ ಥರದ ಸಾಹಿತ್ಯಾಸಕ್ತಿ ತುಂಬ ಇತ್ತು, ಹಾಗಾಗಿ ಪದಗಳಿಗೆ ತಡಕಾಟ ಇರಲಿಲ್ಲ. ಇನ್ನೊಂದು, ಚಿಕ್ಕ ವಯಸ್ಸಿನಿಂದನೇ ಆಕಾಶವಾಣಿಯ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿರೋದ್ರಿಂದ ಮೈಕ್ಗೂ ನನಗೂ ಒಂಥರ ಸ್ನೇಹ. ನಮಗೆ ತುಂಬ ಚಿಕ್ಕವಳಿರುವಾಗಲೇ ನಾನು ಆಕಾಶವಾಣಿಗೆ ಹೋಗಿದ್ದರಿಂದಾಗಿ ಮೈಕಲ್ಲಿ ಥಡ್ ಬರದೇ ಇರೋ ಥರ ಯಾವ ಥರ ನಾವು ಅಭ್ಯಾಸ ಮಾಡಬೇಕು ಅಂತ ನಮಗೆ ರಂಗ ತರಬೇತಿ ಶಿಬಿರದಲ್ಲಿ, ಬಹುಶಃ ನಿಮಗೂ ಎಲ್ಲ ಮಾಡಿಸಿರ್ತಾರೆ, ಒಂದು 10 inches ದೂರದಲ್ಲಿ ಒಂದು ಕ್ಯಾಂಡಲನ್ನು ಹಚ್ಚಿ ಇಡೋದು, ಆ ಕ್ಯಾಂಡಲಿನ ಫ್ಲೇಮ್ ಇರುತ್ತಲ್ಲ ಅದನ್ನು ಮೈಕ್ ಅಂತ ತಿಳ್ಕೊಳ್ಳೋದು, ನಾವಿಲ್ಲಿ ಮಾತಾಡೋದು. ಮಾತಾಡಿದಾಗ ಅದರ ಫ್ಲೇಮ್ ಅಲ್ಲಾಡಬಾರ್ದು, ಅದರ ಜ್ಯೋತಿ ಅಲ್ಲಾಡಬಾರ್ದು. ಆಯಿತಾ, ಅಲ್ಲಾಡಿದ್ರೆ ನೀನು ಮೈಕ್ಗೆ ಬ್ಲೋ ಹಾಕ್ತಿದೀಯಾ ಅಂತ ಅರ್ಥ. ಆ ಥಡ್ ಬರುತ್ತಲ್ಲ ಆ ಥರ ಬ್ಲೋ ಹಾಕ್ತಿದೀಯಾ ಅಂತ ಅರ್ಥ. ಅದರಿಂದ ತುಂಬ ಕಂಟ್ರೋಲ್ಡಾಗಿ ಮಾತಾಡೋದನ್ನು ಕಲ್ತ್ಕೋಬೇಕು ಅಂತ, ಮೈಕ್ ಫ್ರೆಂಡ್ಲಿ, ಮೈಕ್ರೋಫೋನ್ ಫ್ರೆಂಡ್ಲಿ, ಈ ಥರದ ತರಬೇತಿ ಕೊಟ್ಟಿದ್ರು ನಮಗೆ ರಂಗ ಶಿಬಿರದಲ್ಲಿ. ಅದು ಇದ್ದಿದ್ದರಿಂದಾಗಿ ನನಗೆ ಆಕಾಶವಾಣಿಯಲ್ಲೂ ಕೂಡ ಎಷ್ಟು ಸಹಾಯ ಆಗ್ತಿತ್ತು ಅಂದರೆ, ಅಲ್ಲಿ ಹೇಳೋರು, ಅಲ್ಲಿ ರೆಕಾರ್ಡ್ ಮಾಡುವಂಥ ಇಂಜಿನಿಯರ್ ಹೇಳೋರು ಬಹಳ ಫ್ರೆಂಡ್ಲಿಯಾಗಿ ಕೇಳುತ್ತೆ, ನೀವು ಮಾತಾಡುವಾಗ ಹೇಗಿದು ಅಂತ ಕೇಳೋರು. ನಾನು ಹೇಳಿದೆ, ಇಲ್ಲ ಇದಕ್ಕೆ ನನಗೆ ತರಬೇತಿ ಇದೆ, ಈ ಥರ ನಾನು ತರಬೇತಿ ತೊಗೊಂಡಿದ್ದೀನಿ ಅದರಿಂದ ನನಗೆ ಇದಾಗ್ತಿದೆ ಅಂತ. ಹಾಗಾಗಿ ಆ ಮೈಕ್ನಲ್ಲಿ ನಮ್ಮ ಮಾಡ್ಯುಲೇಷನನ್ನು ಮೈಕ್ ಯಾವ ರೀತಿ ಕ್ಯಾಪ್ಚರ್ ಮಾಡುತ್ತೆ ಅನ್ನೋವಂಥದ್ದು ಒಂದಿರುತ್ತೆ. ನೋಡಿ, ಈಗ ನಾನು ಹೇಳ್ತಾ ಇರೋದು, ನಾನು ತುಂಬ ಮೇಜರ್ ಆ್ಯಂಕರಿಂಗ್ ಕಾರ್ಯಕ್ರಮಗಳು ಮಾಡಿರುವಂಥದ್ದೆಲ್ಲ ಇತ್ತೀಚಿನ ಟೆಕ್ನಾಲಜಿ ಅಲ್ಲ, ಸ್ವಲ್ಪ ಹಳೆಯದು. ಈಗ ನಿಮಗೆ ಟಾಕ್ ಬ್ಯಾಕ್ಸು, ಇಲ್ಲೇ ಮೈಕು ಎಲ್ಲ ಬರುತ್ತೆ. ಆವಾಗ ಏನಿದ್ರೂ ಕಾರ್ಡ್ಲೆಸ್ಸು ವಿತ್ ಕಾರ್ಡ್, ಕಾರ್ಡ್ಲೆಸ್ಸು ವಿತ್ ಕಾರ್ಡ್, ಅದರಲ್ಲೂ ಕೂಡ ಡಾಲ್ಬಿ ಸಿಸ್ಟಮಿನ ಸೌಂಡ್ ಇದು ಇರ್ತಿರಲಿಲ್ಲ, ಹೆಚ್ಚಂದರೆ ಮ್ಯಾಗ್ನಿಫೈಯರ್ಸ್ ಇರೋದು ಒಂದಷ್ಟು ಅಷ್ಟೇ ಇರ್ತಾಯಿತ್ತು. ಎಂಥ ದೊಡ್ಡ ಕಾರ್ಯಕ್ರಮ ಆದರೂ ಕೂಡ ಅದೇ ಇರ್ತಾ ಇದ್ದಿದ್ದು. ಆಯಿತಾ, ಸೊ ಆ ಟೆಕ್ನಾಲಜಿಯಲ್ಲಿ ಪ್ರತಿಯೊಬ್ಬರಿಗೂ ರೀಚ್ ಆಗೋ ಥರ ವಾಯ್ಸ್ ಥ್ರೋ ಆಗಲಿ, ಮತ್ತು ಅದರ ವಾಲ್ಯೂಮನ್ನು ಆಗಾಗ ಮೂಡಿಗೆ ತಕ್ಕ ಹಾಗೆ ಧ್ವನಿಯ ವಾಲ್ಯೂಮನ್ನು ಕಂಟ್ರೋಲ್ ಮಾಡುವಂಥದ್ದಾಗಲಿ, ಇದೆಲ್ಲ ನನಗೆ ಖುಷಿ ಕೊಡುವಂಥ ಕಲೆ, ತುಂಬ ಖುಷಿ ಕೊಡುವಂಥ ಕಲೆ. ಅಕಸ್ಮಾತ್ ಏನೋ ಪವರ್ ಹೊಟ್ಟೋಯ್ತು, ಜನ್ರೇಟ್ ಹೊಟ್ಟೋಯ್ತು, ಅದು ಹೊಟ್ಟೋಯ್ತು, ಇದು ಹೊಟ್ಟೋಯ್ತು, ಎಲ್ಲ ಹೊಟ್ಟೋದ್ರೂ ಕೂಡ ವಾಯ್ಸ್ ರೀಚ್ ಆಗೋ ಥರದಲ್ಲಿ ಶಾರ್ಪಾಗಿ ಹೇಗೆ ಮಾತಾಡಬೇಕು, ಇಂಥ ಕಲೆಯನ್ನು ಕೂಡ ನಾನು ರೂಢಿಸ್ಕೊಂಡಿದ್ದೆ. ಹೀಗಾಗಿ ಮತ್ತೆ ಯಾವುದೇ ಏರ್ಸ್ ಇಲ್ಲದೆ, ಯಾವುದೇ ಒಂದು ಅಹಂಕಾರ ಅದು ಏನೂ ಇಲ್ಲದೇ, ನೀನಿದ್ದ ಮಾಡ್ತೀಯಾ ಅಂತ ಕೇಳಿದಾಗ ಮಾಡ್ತೀನಿ ಅಂತ ಒಪ್ಕೊಂಡು ನಾನು ಮಾಡ್ತಿದ್ನಲ್ಲ, ಈ ನನ್ನ ಸ್ವಭಾವ ಇಷ್ಟ ಆಗ್ತಿತ್ತು ಎಲ್ರಿಗೂ, ಆದ್ದರಿಂದ ಮತ್ತೆ ಮತ್ತೆ ಕರಿತಿದ್ರು. ಆಮೇಲೆ ಆ್ಯಂಕರಿಂಗಿಗೆ ಅಂತ ಹೇಳಿ ಸಿಕ್ಕಾಪಟ್ಟೆ ದುಡ್ಡೇನು ಡಿಮಾಂಡ್ ಮಾಡ್ತಿರ್ಲಿಲ್ಲ ನಾನು. ಇದು ಎಲ್ಲ ಒಂದಿದೆ, ಕಾರಣಗಳಿದೆ, ಒಂದಷ್ಟೆಲ್ಲ ಇದೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡ್ಗಳು ನಿಮಗೆ ಸಿಗಬೇಕು ಅಂತಂದ್ರೆ ಕಲಾಮಾಧ್ಯಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ, ತಪ್ಪದೇ ಮಾಡಿ. ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನ ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನ ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.